नमस्कार रिव्यू चैनल के स्वागत है नानू सौख्या गांक संसदे सुमलता कमल मूड़ सुमलता बिग शॉक मंड्य राजकारण एग्जिट आगे संदर्भ ऐनादी बरलिया आ थरद परिस्थिति बंद वाट नेक्स्ट और मुंदिर आय्के मत कड़े बीजेपी मंड्य अल्दू बेर व्यवस्थे मोड़बहद साध्यते क्षेत्र चेंज आगबहद साध्यते कुतूहल कारण आगे सद्य सूद महित मुदे मिसे नम चल सब्सक्राइबी बेल बटन क्ली अपडेट्स निम्बे वीक्षकरे एम पी एलेक्षन भर्जरी तयारी शुरुआगे बिटे बीजेपी के उल्सकोलू आगल इप्त ऐदी आगल कष्ट इपत् उल्सकू साकु मटिगे कमलपाड़ शुरुआत होस होस रणतंत्र रेडी आते हैं मध्य गमन सेड़ता कुमारस्वामी देहली डील के मुंदार विचार नहीं नोड़ी रिव्यू कूड़ा रिपोर्ट बहुत मीडिया दौड़ सूदि बी बी सूदि कुमारस्वामी अमित शा जो मतुकते मुंदार जे डी एस बी जे पी मैत्री आगत लोकसभा अोद्र बे दौड मटदेल चर्चे आगे एला कड़े दौड़ मटदेल चर्चे आगते सू आगलवल ऐनोर सद्य कर्ती विचार कुमारस्वामी बी जे पी जो मतुकते कूतरे सद्य एरमूर सत आगे इन नायक जो डेलिया के प्रमुख जो आर एस एस जो अमित शा जो कूरु अंत कर्ती महित प्रकार सो कुमारस्वामी डिमांड को ईद क्षेत्र नमक बिटकोडु अंत ईद्रली नमक बल तुम उल्दे हल मैसूर भाग कांग्रेस के मत होते नम ने किताड़ आगदे श्रमसोण अो टारगेट वे म्यूचुअली इबू लाभ आगे अब क्षेत्र पैकी मंड्य कूड़ा है जे डी एस भद्रकोट आगे कड़े बारी निखिल कुमारस्वामी सोलायतु कुमारस्वामी प्रतिष्ठे पक्षद अस्तित्व प्रश्ने हासन मंड्य जे डी एस के राजकीय राजधानी राजधानी नंबर वन राजधानी नंबर टू मंड्य कल्कोदे दलपति रेडी अली नमग बिटकोड़ी अंत केवंत तयारिया कुमारस्वामी आईदु क्षेत्र मंड्य कूड़ा ಪ್ರಮುಖವಾದದ್ದು ಅನ್ನೋದನ್ನ ನೆನಪು ಮಾಡ್ಕೊಳ್ಳಬಹುದು ಈ ತರ ಆಗಬಿಟ್ರೆ ತನ್ನ ಬದ್ಧ ವೈರಿಯ ಮುಂದೆನೇ ಮುಖಭಂಗ ಆಗಿಬಿಡುತ್ತೆ ಸುಮಲತಾ ಅವರಿಗೆ ಎಂಪಿ ಅಭ್ಯರ್ಥಿ ಆಗ್ತೀನಿ ಅಂತ ಬಿಜೆಪಿ ಸೇರ್ಪಡೆಯಾಗಿದ್ದಾರೆ ಅಂದ್ರೆ ಬಹಿರಂಗ ಸಪೋರ್ಟ್ ಕೊಟ್ಟಿದ್ದಾರೆ ಕಮಲ ಮುಡಿದಿದ್ದಾರೆ ಸುಮಲತಾ ಅವರ ದಾರಿ ಮುಂದೇನು ಅನ್ನೋ ಹೇಗೂ ಬಿಜೆಪಿಗೂ ಕೂಡ ಅಲ್ಲಿ ಗೆದ್ದೇ ಬಿಡ್ತೀವಿ ಅನ್ನೋ ನಂಬಿಕೆ ಇರಲಿಕ್ಕಿಲ್ಲ ಸುಮಲತಾ ಪ್ರಭಾವಿ ಅಂತ ಅನಿಸ್ಕೊಂಡ್ರೂ और प्रभाव स्वल्प कुग्गिदिया अनो तरद मातु इदे पक्षदोळगडे असमाधान इदे हागागी सुमलता अवरु ई सल स्वाभिमानद मातु मुंदिट्टुकोंडु गेद्दष्टे सलीसागि गेद्दु बिडुत्तारे मंड्यवन्न अंत हेळोक आगल्ल बीजेपिगे बेरे मंड्यदल्ल अंत नेले इल्ल हागागि सुम्मने कांग्रेस गे अनुकूल माड्कोळ्ळोकिंत जेडीएस गे याके बिट्कोडबारदु अंत योचिसबहुदल्वा अंत परिस्थिति बंद्रे सुमलता अवरु मुंदिरो आय्के एनु सुमलता वाट नेक्स्ट अन्नो प्रश्ने सहजवागे बंदिरोदु अंत परिस्थिति बंद्रे नानु यावत्तू मंड्य बिडो चांसे इल्ल नानु मंड्य गौड्ति अंत ई क्षणक्कू हेळ्कोंडिद्दारे सुमलता अवरु आदरू मनसल्लि इदक्किंत सेफ आगिरो क्षेत्र सिक्कद्रे ओळ्ळेदु अन्नो योचने इरबहुदु बट हेळोकागल्ल मंड्य मतदारर मुंदे आ मातन्न सहजवागि आ निरीक्षे इरबहुदु अवरिगे ಬೆಂಗಳೂರು ಉತ್ತರದ ಆಫರ್ ಏನಾದರೂ ಸಿಗಬಹುದಾ ಸದಾನಂದ ಗೌಡರಿಗೆ ಈ ಬಾರಿ ಟಿಕೆಟ್ ಇಲ್ಲ ಬೆಂಗಳೂರು ಉತ್ತರ ಅಲ್ಲಿ ತುಂಬಾ ಕಷ್ಟಪಡಬೇಕಾಗಿಲ್ಲ ಸುಮಲತಾ ಅಂತ ಒಬ್ಬ ಒಳ್ಳೆ ಮಾತುಗಾರ್ತಿ ವರ್ಚಸ್ ಇರುವಂತ ನಾಯಕಿಯನ್ನ ಕಳ್ಕೊಳ್ಳೋದು ಯಾಕೆ ಮುಂದಿನ ದಿನಗಳಲ್ಲಿ ಅವರನ್ನ ಇನ್ನಷ್ಟು ಸ್ಟ್ರಾಂಗ್ ಮಾಡಬಹುದು ಸದ್ಯ ಅವರನ್ನ ಗೆಲ್ಲಿಸ್ಕೊಂಡ್ರೆ ಬಿಜೆಪಿಗೆ ಲಾಭನೇ ಅನ್ನೋ ಲೆಕ್ಕಾಚಾರ ಹಾಕಿದ್ರೆ ಸುಮಲತಾ ಅವರ ಮೇಲೆ ಅಷ್ಟು ನಂಬಿಕೆ ಇಟ್ಟರೆ ಪಕ್ಷ ಅದೃಷ್ಟದ ಬಾಗಿಲು ತೆರೆಯಬಹುದು ಬೆಂಗಳೂರು ಉತ್ತರದಲ್ಲಿ ಅದೊಂದು ಚಾನ್ಸ್ ಇದೆ ಮಂಡ್ಯ ಬಾಗಿಲು ಕ್ಲೋಸ್ ಆದರೆ ಸುಮಲತಾ ಅವರಿಗೆ ಇನ್ನೂ ಒಳ್ಳೆಯದೇ ಅನ್ನೋ ಥರ ಬೆಂಗಳೂರು ನಾರ್ತ್ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದಿಂದ ಅವಕಾಶ ಮಾಡಿಕೊಡಬಹುದು ಅಂತ ಸಾಧ್ಯತೆಗಳಿವೆ
ಮತ್ತೊಂದು ಕಡೆ ಕಾಂಗ್ರೆಸ್ ಕೂಡ ಅಚ್ಚರಿ ಅಭ್ಯರ್ಥಿ ಕಣಕ್ಕಿಳಿಸೋದಕ್ಕೆ ಟ್ರೈ ಮಾಡ್ತಿದೆ. ಅಲ್ಲಿ ಈ ಬಾರಿ ನಾವು ಗೇಮ್ ಚೇಂಜ್ ಮಾಡಬೇಕು, ಯಾಕಂದರೆ ಬೆಂಗಳೂರಲ್ಲಿ ಹೆಚ್ಚು ಗೆದ್ದಿರೋದು ನಾವು, ನಮ್ಮ ಬಲ ಜಾಸ್ತಿ ಇರೋದರಿಂದ ಲೋಕಸಭೆ ಕ್ಷೇತ್ರಗಳನ್ನು ನಾವು ಹೆಚ್ಚಿನ ಪ್ರಮಾಣದಲ್ಲಿ ವಶಪಡಿಸ್ಕೊಳ್ಬೇಕು ಅನ್ನೋ ಪ್ರಯತ್ನ ಶುರುವಾಗಿದೆ. ಈಗ ಸದ್ಯ ಸಚಿವರಾಗಿರೋ ಕೃಷ್ಣ ಬೈರೇಗೌಡರೇ ಅಖಾಡಕ್ಕೆ ಇಳಿತಾರ ಅನ್ನೋ ಚರ್ಚೆ ಒಂದು ಕಡೆ, ಆದರೆ ಡಿ ಕೆ ಶಿವಕುಮಾರ್ ರಮ್ಯಾ ಅವರನ್ನು ಬೆಂಗಳೂರು ಉತ್ತರಕ್ಕೆ ಕರ್ಕೊಂಡು ಬರ್ತಾರ ಅನ್ನೋ ಚರ್ಚೆನೂ ಇದೆ. ಮಂಡ್ಯದಲ್ಲೂ ಅವ್ರ ಹೆಸರು ಕೇಳಿಬರ್ತಿದೆ, ಆದರೆ ಮಂಡ್ಯದಲ್ಲಿ ನಿಲ್ಲಿಸಿಬಿಟ್ರೆ ರಮ್ಯಾ ಮೊದಲೇ ಇಂಡಿಪೆಂಡೆಂಟ್, ಅವರು ಯಾರ ಮಾತು ಕೇಳೋರಲ್ಲ, ಸ್ವತಂತ್ರವಾಗಿ ನಿರ್ಧಾರ ತಗೊಳ್ಳೋರು, ಯಾರಿಗೂ ಹೆಚ್ಚಿನ ಕ್ರೆಡಿಟ್ ಕೊಡೋಕೆ ಹೋಗಲ್ಲ. ಸೊ ಒಕ್ಕಲಿಗರ ಕೋಟೆಯಲ್ಲಿ ತನ್ನ ಪ್ರಭಾವ ಕಡಿಮೆ ಆಗಿಬಿಟ್ರೆ ಮಂಡ್ಯದಲ್ಲಿ ಅಂತರ ಏನಾದರೂ ಯೋಚನೆ ಮಾಡಿದ್ದಲ್ಲಿ ಡಿ ಕೆ ಶಿವಕುಮಾರ್, ರಮ್ಯಾ ಅಂತಹ ಒಬ್ಬರು ನಾಯಕಿ ಬೇಕು ಬಟ್ ಬೆಂಗಳೂರಲ್ಲಿರಲಿ ಬಿಡಿ ಅಂತ ಆಗಬಹುದು. ಕೊನೆ ಕ್ಷಣದಲ್ಲಿ ಹೇಳೋಕ್ಕಾಗಲ್ಲ ರಾಜಕೀಯ ಲೆಕ್ಕಾಚಾರಗಳು ಹೆಂಗೆಂಗಿರ್ತಾವೆ ಅಂತ. ಸೊ ಬೆಂಗಳೂರು ಉತ್ತರದಲ್ಲಿ ರಮ್ಯಾ ಅವ್ರ ಹೆಸರು ಕೇಳಿಬರ್ತಿದೆ, ಕೃಷ್ಣ ಬೈರೇಗೌಡರ ಹೆಸರಿದೆ, ಅಚ್ಚರಿ ಅಭ್ಯರ್ಥಿಗಳನ್ನು ತಂದು ನಿಲ್ಲಿಸುವ ಸಾಧ್ಯತೆಗಳಿವೆ. ಹಾಗಾಗಿ ಈ ಬಾರಿ ಕಾಂಗ್ರೆಸ್ನಿಂದನೂ ಟಫ್ ಫೈಟ್ ಇದ್ದೇ ಇರುತ್ತೆ. ಸುಮಲತಾ ಅವರು ಅಕಸ್ಮಾತ್ ಇಲ್ಲಿ ಚಾನ್ಸ್ ಸಿಕ್ಕಿದ್ರೂ ಇಲ್ಲೂ ಕಠಿಣ ಹಣಾಹಣಿ ನಡೆಯಬಹುದು. ಒಟ್ಟಿನಲ್ಲಿ ಈಗ ಸದ್ಯ ಈ ಮೈತ್ರಿ ವಿಚಾರ ಮುನ್ನೆಲೆಗೆ ಬಂದಿರೋದ್ರಿಂದ ಅಂತಹ ಸಾಧ್ಯತೆಗಳ ಬಗ್ಗೆ ಸುಳಿವು ಸಿಗ್ತಾ ಇರೋದ್ರಿಂದ ಸುಮಾರು ಕ್ಷೇತ್ರಗಳಲ್ಲಿ ಬಿಜೆಪಿನೇ ನಂಬ್ಕೊಂಡು ಬಂದವ್ರಿಗೆ ಆಘಾತ ಎದುರಾಗಿರುವುದಂತೂ ಹೌದು. ಅದರಲ್ಲಿ ಪ್ರಮುಖವಾಗಿ ಗಮನ ಸೆಳೆತಿರುವಂತಹ ಕ್ಷೇತ್ರ ಮಂಡ್ಯ ಲೋಕಸಭಾ ಕ್ಷೇತ್ರ. ಸುಮಲತಾ ಅವರು ಏನು ಮಾಡ್ತಾರಪ್ಪ ಅಂತ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಬಟನ್ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಮನ್ನು ತಲುಪುತ್ತೆ. ಥ್ಯಾಂಕ್ ಯು.